ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರಾಷ್ಟ್ರಕ್ಕೆ ಈ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿಪ್ಪ ಅಂದರೆ ರಿಂಗ್ ಟೋನ್ ಹೇಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಅದು ಫ್ರೀಯಾಗಿ ಡೌನ್ಲೋಡ್ ಮಾಡ್ಬೋದು, ವಿತೌಟ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಗೂಗಲ್ ಓಪನ್ ಮಾಡಬೇಕು. ಗೂಗಲ್ ಓಪನ್ ಮಾಡಿದ ತಕ್ಷಣ ನೀವೇನು ಸರ್ಚ್ ಮಾಡಬೇಕಂದ್ರೆ ಮಾಪ್ ಕಪ್ ಅಂತ ಸರ್ಚ್ ಮಾಡಬೇಕು. ನೀವು ಇಲ್ಲಾಂದರೆ ನಾವು ಡಿಸ್ಕ್ರಿಪ್ಷನ್ ಲಿಂಕ್ ಕೊಡಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೀದಾ ಹೋಮ್ ಪೇಜ್ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು, ಈ ಥರ ಇಂಟರ್ಫೇಸ್ ಬರುತ್ತೆ. ನೋಡ್ತಾ ಇರ್ಬೋದು ಇವೆಲ್ಲ ಸಾಂಗ್ಸು, ಇವೆಲ್ಲ ಟ್ರೆಂಡಿಂಗ್ ಸಾಂಗ್ಸ್ಗಳು. ಈ ಸಾಂಗ್ ಏನು ಇಷ್ಟ ಆದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ನೀವು ಯಾರು ಸರ್ಚ್ ಮಾಡ್ತಿದ್ದೀರೋ ಆ ಸಾಂಗ್ ನೀವು ಸರ್ಚ್ ಬಾರಲ್ಲಿ ಹೋಗಿ ಸರ್ಚ್ ಮಾಡಬೇಕಾಗುತ್ತೆ. ನೋಡ್ತೀವಿ ಒಂದು ಕನ್ನಡ ರಿಂಗ್ಟೋನ್ಸ್ ಸರ್ಚ್ ಮಾಡ್ತೀನಿ. ಕೆ ಜಿ ಎಫ್ ರಿಂಗ್ಟೋನ್ ಎಲ್ಲ ಬಂತು. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಡೌನ್ಲೋಡ್ ಮಾಡ್ಬೋದು. ಇವಾಗ ನಾನು ಡೌನ್ಲೋಡ್ ಮಾಡೋದು ಒಂದು ಆಪ್ಷನ್ ತೋರಿಸ್ಕೊಡ್ತೀನಿ ಹೇಗೆ ಅಂತ. ಆ ಸಾಂಗ್ ಪ್ಲೇ ಮಾಡ್ತೀನಿ ನೋಡಿ. ಈಗ ಈ ಸಾಂಗ್ನ ಹೇಗೆ ಡೌನ್ಲೋಡ್ ಮಾಡೋದು ಅಂದರೆ, ನೀವು ತೆಳಗಿರೋದು ನೀವು ಡೌನ್ಲೋಡ್ ಆಪ್ಷನ್ ಕಾಣಿಸಿದೆಯಲ್ಲ, ಅದು ಜಸ್ಟ್ ಕ್ಲಿಕ್ ಮಾಡಿ ಸಾಕು. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣಿಸಿರ್ಬೋದು ನಿಮಗೆ ಡೌನ್ಲೋಡ್ MP3 ಫಾರ್ ಆಡಿಯೋ ಅಂತ. ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಅದು ಡೌನ್ಲೋಡ್ ಆಗುತ್ತೆ. ಆ್ಯಡ್ ಬರುತ್ತೆ, ಆ್ಯಡ್ ಮೇಲೆ ರಾಂಗ್ ಕ್ಲಿಕ್ ಮಾಡಿ. ಈಗ ನೋಡ್ತಿರ್ಬೋದು ಡೌನ್ಲೋಡ್ ಆಗ್ತಿದೆ. ನೋಡ್ತಾ ಇರ್ಬೋದು ಡೌನ್ಲೋಡ್ ಆಗಿದೆ. ಇದು ಎಲ್ಲಿ ಸೇವ್ ಆಗಿರುತ್ತೆ ಅಂದರೆ ಫೈಲ್ ಮ್ಯಾನೇಜರ್ ಸೇವ್ ಆಗಿರುತ್ತೆ. ನೀವು ಹೋಗಿ ಚೆಕ್ ಮಾಡ್ಬೋದು ಫೈಲ್ ಮ್ಯಾನೇಜರ್ ಸೇವ್ ಆಗಿದೆ ಇಲ್ವೋ ಅಂತ. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೆಟ್ಟಿಂಗ್ ಓಪನ್ ಮಾಡಿದ ತಕ್ಷಣ ಕಾಣಿಸ್ಬಿಟ್ಟು ಸೌಂಡ್ ಆ್ಯಂಡ್ ವೈಬ್ರೇಷನ್ ಅಂತ ಕಾಣಿಸಿರ್ಬೋದು. ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ಸಾಕು. ಫಸ್ಟ್ ಆಪ್ಷನ್ ನಿಮಗೆ ನೋಡ್ತಿರ್ಬೋದು ರಿಂಗ್ಟೋನ್ ಅಂತ ಆಪ್ಷನ್ ಇದೆ. ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಕಾಣಿಸಿರ್ಬೋದು ಪ್ಲಸ್ ಐಕಾನ್, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ಸಾಕು. ಇಲ್ಲಿ ನೋಡ್ತಾ ಇರ್ಬೋದು ನಾನು ಸಾಂಗ್ ಡೌನ್ಲೋಡ್ ಮಾಡಿದ್ದೀನಿ. ಇಲ್ಲಿ KGF ಕನ್ನಡ ಅಂತ ಇದೆಯಲ್ಲ, ಸೆಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಡನ್ ಅಂತ ಕೊಡಿ ಸಾಕು. ಇವಾಗ ರಿಂಗ್ಟೋನ್ ಸೆಲೆಕ್ಟ್ ಆಗಿದೆ. ನೀವು ಕಾಲ್ ಬಂದಾಗ ರಿಂಗ್ಟೋನು ಅದೇ ಬರುತ್ತೆ. ಈ ವಿಡಿಯೋ ನಿಮ್ಗೆ ಏನೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ವಾಚಿಂಗ್ ಗೈಸ್.